ಹಾಯ್ ಫ್ರೆಂಡ್ಸ್, ಸ್ಯಾಂಡಲ್ವುಡ್ ಸಂತೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಶ್ಚಿತ. ಖುಷಿ ಸಿನಿಮಾ ಓ ಟಿ ಟಿಗೆ ಬಂದಿದೆ, ಕನ್ನಡದಲ್ಲೇ ಇದೆ. ಹಾಗಾದ್ರೆ ಸಿನಿಮಾ ಹೇಗಿದೆ ಹೇಳ್ತೀವಿ ಕೇಳಿ. ಖುಷಿ ಸಮಂತಾ ಹಾಗೂ ವಿಜಯ್ ದೇವರಕೊಂಡ ನಟನೆಯ ಸಿನಿಮಾ. ಈ ಸಿನಿಮಾದಲ್ಲಿ ಸಮಂತಾ ಆರಾಧ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಇನ್ನು ವಿಜಯ್ ದೇವರಕೊಂಡ ವಿಪ್ಲವ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ವಿಪ್ಲವ್ ಪಕ್ಕ ನಾಸ್ತಿಕ ಕುಟುಂಬದಲ್ಲಿ ಬೆಳೆದವನು. ವಿಪ್ಲವ್ ತಂದೆ ಶಾಸ್ತ್ರ ಸಂಪ್ರದಾಯಗಳನ್ನ ಧಿಕ್ಕರಿಸಿ ನಿಂತವರು. ಇನ್ನು ಆರಾಧ್ಯ ತಂದೆ ದೊಡ್ಡ ಆಸ್ತಿಕರು. ಶಾಸ್ತ್ರ ಸಂಪ್ರದಾಯಗಳು, ಜಾತಕ ಪಂಚಾಂಗಗಳೇ ಪ್ರತಿಯೊಂದಕ್ಕೂ ಕಾರಣ ಅಂತ ನಂಬಿರೋರು. ಆರಾಧ್ಯ ಹಾಗೂ ವಿಪ್ಲವ್ ನಡುವೆ ಲವ್ ಆಗುತ್ತೆ, ಅದು ಮದುವೆವರೆಗೂ ಹೋಗುತ್ತೆ. ಆದ್ರೆ ತತ್ವ ಸಿದ್ಧಾಂತಗಳಲ್ಲಿ ಭಿನ್ನಾಭಿಪ್ರಾಯ ಇದ್ದಿದ್ರಿಂದ ಎರಡೂ ಕುಟುಂಬದವರು ಮದುವೆಗೆ ವಿರೋಧ ವ್ಯಕ್ತಪಡಿಸ್ತಾರೆ. ಆದ್ರೆ ವಿರೋಧದ ನಡುವೆಯೂ ವಿಪ್ಲವ್ ಹಾಗೂ ಆರಾಧ್ಯ ಮದುವೆ ಆಗ್ತಾರೆ. ನಾವು ಏನು ಅಂತ ಪ್ರೂವ್ ಮಾಡಿ ತೋರಿಸೋಣ ಅಂತ ಆಣೆ ಪ್ರಮಾಣ ಕೂಡ ಮಾಡ್ತಾರೆ. ಮದುವೆದ ಹೊಸದ್ರಲ್ಲಿ ಎಲ್ಲವೂ ಚೆನ್ನಾಗೇ ಇರುತ್ತೆ. ಆದ್ರೆ ಹೋಗ್ತಾ ಹೋಗ್ತಾ ಇಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಶುರುವಾಗುತ್ತೆ. ಮುಂದೇನು ಅನ್ನೋದೇ ಸಿನಿಮಾ. ಸಿನಿಮಾದ ಆರಂಭ ಕಾಶ್ಮೀರದ ರಮಣೀಯ ಪ್ರದೇಶಗಳ ಹಿನ್ನೆಲೆಯಲ್ಲಿ ತೆರೆದುಕೊಳ್ಳುತ್ತೆ. ಕಾಮಿಡಿಯಾಗಿ ಫನ್ನಿಯಾಗಿ ದೃಶ್ಯಗಳನ್ನ ಕಟ್ಟಿಕೊಡಲಾಗಿದೆ. ದೃಶ್ಯಗಳಲ್ಲಿ ಫ್ರೆಶ್ನೆಸ್ ಎದ್ದು ಕಾಣುತ್ತೆ. ಅದರಲ್ಲೂ ಸಿನಿಮಾದ ಮೊದಲ ಅರ್ಧ ಎಷ್ಟು ಬೇಗ ಆಗುತ್ತೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಆದರೆ ಸೆಕೆಂಡ್ ಹಾಫ್ ತೀರಾ ಎಳೆದಂತೆ ಭಾಸವಾಗುತ್ತೆ. ಇದು ಒಂದು ಮಾಮೂಲಿ ಸಿನಿಮಾ ಅನಿಸುವಷ್ಟು ದೃಶ್ಯಗಳು ಅಲ್ಲಲ್ಲೇ ಸುತ್ತಿಕೊಂಡಂತೆ ಅನಿಸುತ್ತೆ. ಆದರೆ ಕ್ಲೈಮ್ಯಾಕ್ಸ್ನಲ್ಲಿ ಎಮೋಷನ್ಸ್ ಕನೆಕ್ಟ್ ಆಗುತ್ತೆ. ಸಿದ್ಧಾಂತಗಳಿಗಿಂತ ಮನುಷ್ಯತ್ವ ಇಂಪಾರ್ಟೆಂಟ್ ಅನ್ನೋ ಮೆಸೇಜ್ ಎಲ್ರಿಗೂ ಹತ್ತಿರವಾಗುತ್ತೆ. ಇನ್ನು ಸಿನಿಮಾದ ಹಾಡುಗಳು ಕತೆಗೆ ಪೂರಕವಾಗಿದೆ. ಸಿನಿಮಾದ ಹೈಲೈಟ್ ಆಗಿದೆ. ಛಾಯಾಗ್ರಹಣ ಕೂಡ ಕಲರ್ಫುಲ್ ಆಗಿದೆ. ಶಿವನಿರ್ವಾಣ ಒಂದು ಸಿಂಪಲ್ ಕಥೆಯನ್ನು ಕಟ್ಟಿಕೊಟ್ಟಿರೋ ರೀತಿ ಇಂಪ್ರೆಸಿವ್ ಆಗಿದೆ. ಅಲ್ಲಲ್ಲಿ ನಿಧಾನ ಅನ್ನಿಸೋದು ಬಿಟ್ಟರೆ ಓವರಾಲ್ ಆಗಿ ಒಂದೊಳ್ಳೆ ಸಿನಿಮಾ ಅನ್ನೋ ಅಭಿಪ್ರಾಯ ನೋಡುಗರಲ್ಲಿ ಹುಟ್ಟುತ್ತೆ. ವಿಜಯ್ ದೇವರಕೊಂಡ ಹಾಗೂ ಸಮಂತ ನಟನೆಯಂತೂ ಸೂಪರ್. ಇಬ್ಬರ ಕೆಮಿಸ್ಟ್ರಿ ಸಖತ್ತಾಗಿ ವರ್ಕ್ ಆಗಿದೆ. ವಿಜಯ್ ದೇವರಕೊಂಡ ವಿಪ್ಲವ್ ಪಾತ್ರದಲ್ಲಿ ಲೀಲಾಜಾಲವಾಗಿ ಅಭಿನಯಿಸಿದ್ದಾರೆ. ಇನ್ನು ಸಮಂತ ಈ ಸಿನಿಮಾ ಮಾಡುವಾಗ ಮಯೋಸೈಟಿಸ್ನಿಂದ ಬಳಲ್ತಾ ಇದ್ರಂತೆ. ಆದರೆ ಅದು ತೆರೆ ಮೇಲೆ ಗೊತ್ತಾಗೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಪಾತ್ರದಲ್ಲಿ ಜೀವಿಸಿದ್ದಾರೆ. ಮುದ್ದು ಮುದ್ದಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನು ಥಿಯೇಟರ್ನಲ್ಲಿ ಹೇಗೋ ಗೊತ್ತಿಲ್ಲ. ಆದರೆ ಓ ಟಿ ಟಿಗೆ ಅಂತೂ ಇದೊಂದು ಪರ್ಫೆಕ್ಟ್ ಸಿನಿಮಾ.